ವೃಷಭ ರಾಶಿಯವರ ಫಲಗಳನ್ನು ನೋಡೋಣ. ಗುರುವು ಮೇಷರಾಶಿಯಲ್ಲಿ ಸಂಚರಿಸುವಾಗ ನಿಮಗೆ 12ನೆಯ ಸ್ಥಾನದಲ್ಲಿರ್ತಾನೆ. ಆಗ ಸ್ವಲ್ಪ ಧನ ನಷ್ಟ ಹಾಗೂ ಸಾಲದ ಬಾಧೆಯನ್ನು ಕೂಡ ನೀವು ಕಾಣಬೇಕಾಗತ್ತೆ. ಶತ್ರುಗಳ ಭಯ, ಕೌಟುಂಬಿಕದಲ್ಲಿ ಸ್ವಲ್ಪ ಅಶಾಂತಿ ಉಂಟಾಗಬಹುದು. ಎಲ್ಲ ಮತ್ತೆ ಮೇಷರಾಶಿಯಿಂದ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಆಗ ನಿಮ್ಮ ರಾಶಿಗೆ 1ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಆಗಲೂ ಸ್ವಲ್ಪ ನೀವು ಆಗ ಜಾಗರೂಕತೆಯಿಂದ ಇರಬೇಕಾಗಿ ಕಂಡುಬರುತ್ತೆ. ಶನಿಯು ಕುಂಭರಾಶಿಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ನಿಮ್ಮ ರಾಶಿಗೆ 10ನೇ ಸ್ಥಾನವಾಗಿರುತ್ತೆ. 10ನೇ ಸ್ಥಾನದಲ್ಲಿ ಅಧಿಕ ಫಲಗಳನ್ನು ಏನು ನಿರೀಕ್ಷಿಸೋಕ್ಕೂ ಆಗೋದಿಲ್ಲ. ಶನಿಯು ಕೂಡ ಸ್ವಲ್ಪ ನಿಮಗೆ ಶುಭ ಕಾರ್ಯಗಳಿಗೆ ವಿಘ್ನವನ್ನು ಮಾಡ್ತಾನೆ. ಶನಿ ಶಾಂತಿಯನ್ನು ಮಾಡಿಕೊಳ್ಳೋದ್ರಿಂದ ನೀವು ಮನಸ್ಸಿನಿಂದ ನೆಮ್ಮದಿಯಾಗಿ ಇರಬಹುದು. ಹಾಗೇನೆ ರಾಹು ಕೇತುಗಳು ಈ ವರ್ಷ ಮೀನ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕ್ರಮವಾಗಿ 11 ಮತ್ತು 5ನೆಯ ಸ್ಥಾನ ನಿಮ್ಮ ರಾಶಿಗೆ ಸ್ಥಾನದಲ್ಲಿ ಸಂಚರಿಸ್ತಾರೆ. ಕೇತುವಿನಿಂದನೂ ಕೂಡ ಸ್ವಲ್ಪ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಯಾಗುವಂತಹದ್ದು, ಈ ರೀತಿಯಾದ ಒಂದು ಅಶುಭ ಫಲಗಳು ಕಂಡು ಬಂದರೂ ಕೂಡ ನಿಮಗೆ ಶತ್ರುಗಳ ಕಾಟ ಕಡಿಮೆಯಾಗಿ ಆರ್ಥಿಕ ಪ್ರಗತಿ, ಸ್ವಲ್ಪ ಆಕಸ್ಮಿಕ ಧನಲಾಭ ಕೂಡ ಆಗುವಂತಹ ಒಂದು ನಿರೀಕ್ಷೆಯನ್ನು ಕಾಣಬಹುದಾಗಿರುತ್ತೆ. ನೀವು ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ದೋಷಗಳನ್ನು ನಿವಾರಣೆ ಮಾಡ್ಕೋಬಹುದು ಅಂಥೇಳಿ ಈ ಒಂದು ಫಲವನ್ನು ನಿರೀಕ್ಷೆ ಮಾಡಬಹುದಾಗಿರುತ್ತೆ ವೃಷಭ ರಾಶಿಯವರು.